ಹರೇ ಶ್ರೀನಿವಾಸ. ಸ್ನೇಹಿತರೆ, ದಿವಸಿ ಗೌರಿಯ ಹಾಡು ಅಂದರೆ ಕಥೆಯ ರೂಪದಲ್ಲಿ ಇರ್ತಕ್ಕಂಥ ಹಾಡು. ಇದನ್ನು ಹೇಳ್ತಾ ಇದ್ದೀನಿ. ಯಾರೆಲ್ಲ ದಿವಸಿ ಗೌರಿ ಪೂಜೆಯನ್ನು ಮಾಡ್ಕೊತಿರೋ, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ತಿರೋ ಅವರು ಈ ಒಂದು ಕಥೆಯನ್ನು ಕೇಳ್ಬೋದು. ಶ್ರೀ ದಿವಸಿ ಗೌರಿಯ ಹಾಡು. ಶಕ್ತಿ ಗಣೇಶನ ಭಕ್ತಿಯಲ್ಲಿ ಬಲಗೊಂಡು ಭಕ್ತಿಪೂರ್ವಕವಾಗಿ ಕಥೆಯ ಕೇಳಿ, ಮುತ್ತೈದೆ ತನಗಳ ಶರಗೊಡ್ಡಿ ಬೇಡುವ ಆರ್ತಿಯಿಂದಲೇ ನೋವೆ ತೊಡಗಿದರು ಜ್ಯೋತಿ ಸಕಲ ಸನ್ಮತಿಗೆ. ಕತ್ಲರಾಯನ ಹೊಟ್ಟೆಯಲ್ಲಿ ಪುತ್ರ ಹುಟ್ಟಿದನೆಂದು ವಿಪ್ರಸುರರೆಲ್ಲ ನೆರೆದರಾಗ, ಅರ್ತಿಯಿಂದಲೇ ಹೋಗಿ ಜಾತಕವನ್ನು ಬರೆಸಿ ಇಟ್ಟರು ಕಾಳಿಂಗನೆಂಬ ಹೆಸರು. ಕತ್ಲರಾಯನ ಮಗ ಕಾಳಿಂಗರಾಯ ಅರ್ತಿಯಿಂದಲೇ ಬೇಟೆಗೆ ಹೋದನು. ಚಿತ್ರದ ಹುಲಿ ಕಂಡು ಮೂರ್ಛೆಗೈದನು ಮಾತಾಪಿತೃಗಳು ನೆರೆದರಾಗ, ಪಟ್ಟವಾಳಿಯ ಸೆರಗಿಲಿ 10,000 ಹೊನ್ನು ಕಟ್ಟಿದರು ಆ ಕ್ಷಣದೊಳಗೆ. ಸತ್ತ ಶವಕ್ಕೆ ಹೆಣ್ಣು ಕೊಟ್ಟಿರಿ ಎನ್ನುತ್ತಲಿ ಪಟ್ಟಣದೊಳಗೆಲ್ಲ ಸಾರಿದರು. ಅಣ್ಣ ಅತ್ತಿಗೆ ಬಳಿಯಲಿ ಕನ್ನಿಕೆಯನ್ನು ಬಿಟ್ಟು ಪುಣ್ಯ ಪುರುಷರು ಕಾಶಿಗೆ ಹೋದರು. ಮಾನ್ಯರ ಮಗತ ಮೂರ್ಛೆಗೈದನು ಕನ್ನಿಕೆಯನ್ನು ಕೊಡು ಎಂದು ಕೇಳಿದರು. ಅಣ್ಣ ಅತ್ತಿಗೆ ಕೂಡಿ ಆಲೋಚನೆಯ ಮಾಡಿ, ಕನ್ನಿಕೆ ಧಾರೆಯ ನೆರೆಯೋಣೀಗ. ಬಣ್ಣ ಬಂಗಾರವು ಹೊನ್ನಿನ ಬಾಳಿಗೆ ಕನ್ನಗೆ ಸಹಿತ ನಮಗಿಯುವುದು. ಆಗ ತಾಳಿಯ ತಂದು ಬೇಗ ಕಂಕಣ ಕಟ್ಟಿ ಶೀಘ್ರದಿಂದಲೇ ಧಾರೆಯ ನೆರೆದರು. ವೇಳೆ ಮೀರಿತೆಂದು ಹೊತ್ತಾಗ ಒಯ್ದರು ಭಾಗೀರಥಿ ದಡದ ಮೇಲೆ. ಕಾಳೆಂಬ ಕತ್ತಲೆ ಭೋರೆಂದು ಮಳೆ ಬಂದು ಅರಣ್ಯದಲ್ಲಿ ಒಯ್ದು ನಿಲ್ಲಿಸಿದರು. ನಾರಿಯೇ ನಿನ ಗಂಡನ ಕಾಯ್ದುಕೋ ಎಂದು ಬೇಗನೆ ನಾರಿಯರು ತಿರುಗಿದರು. ಅಂದ ಮಾತನ್ನು ಕೇಳಿ ನೊಂದ ತನ್ನ ಮನದೊಳು ಇಂದಿರಾಪತಿಯೇ ಗತಿ ಎನ್ನುತ್ತಾ, ತಂದೆ ತಾಯಿಗಳನ್ನು ಮನದೊಳು ನೆನೆಯುತ್ತಾ ರಂಭೆ ಅತಿ ದುಃಖವ ಪಡುತ್ತಿದ್ದಳು. ಒಂದು ಗಲ್ಲದಲ್ಲಿ ಹಾಲು ಒಂದು ಗಲ್ಲದಲ್ಲಿ ಬೆಣ್ಣೆ, ಕಂದಮ್ಮ ನಿನಗೇಕೆ ಕಡು ದುಃಖವು. ರಂಭೆ ನಮ್ಮ ಮಂದಿರಕ್ಕೆ ಬಾಬಾ ಎನ್ನುತ್ತಲೀ ಚಂದದಿ ಮಾವಯ್ಯ ಕರೆದನಾಗ, ರೊಕ್ಕ ಕಾಸೆ ಪಟ್ಟು ಕೊಟ್ಟರು ನಮ್ಮವರು ಮತ್ತೆ ಆ ಊರಿಗೆ ಹೋಗೆನೆಂದಳು. ಅಟ್ಟುಂಬಡವಿಯಲಿ ಚಿತ್ತದೊಲ್ಲಭನ ಹತ್ತಿರೆ ಇದ್ದು ನಾ ಕಾಯ್ದುಕೊಂಬೆ. ಅಂದ ಮಾತನು ಕೇಳಿ ಅತಿ ಕ್ಲೇಶ ಪಡುತ್ತಲಿ ಬಂದ ಭೂಪನು ತನ್ನ ಅರಮನೆಗೆ. ಅಂದು ದಯವಾಗಲು ರಂಭೆಯರ ಮಕ್ಕಳು ಚಂದದಿ ಪುಷ್ಪಗಳ ತರ ನಡೆದರು. ರಾಯನ ಮಡದಿ ಭೂದೇವನ ಕಿರಿತಂಗಿ ನೀರದಡದಲ್ಲಿ ಕುಳಿತಿದ್ದಳು. ಬಾಹೋಬಾಲೆಯರ ಒಳಗಿನ ಈ ಸುದ್ದಿ ಇದೇನು ಎಂದು ಕೇಳಿದಳು. ಆಷಾಢ ಮಾಸದಲ್ಲಿ ಈ ವ್ರತವ ಮಾಡಲು ಶ್ರೀಶನುಲುಮೆಯು ನಮಗಾವುದು. ಪೋಷಿಸಿ ಪತಿಯ ಚಿರಾಯು ಮಾಡುವನೆಂದು ಸಂತೋಷದಲ್ಲಿ ಬಾಲೆಯರು ಹೇಳಿದರು. ಊರೊಳಗೆಲ್ಲ ಠಾಣಾದೇವಿಗೆ ನೋವಿ ನೂಲಬೇಕೆಂಬ ಸಂಭ್ರಮದಿ ಗೋವುಗಳ ಕಾಯ್ಕೊಂಡು ಹೂಗಳ ಕೊಯ್ಕೊಂಡು ಭೋರೆಂದು ನಾರಿಯರು ತೆರಳಿದರು. ಅಂದ ಮಾತನು ಕೇಳಿ ಅತಿ ಸಂತೋಷವ ತಾಳಿ ಬಂದಳು ಭಾಗೀರಥಿ ನದಿಯೊಳಗೆ. ಮಿಂದು ಮಡಿಯನುಟ್ಟು ಸಂದೇಹವಿಲ್ಲದೆ ಚಂದದಿ ನಡೆದಳು ಶವವಿದ್ದ ಸ್ಥಳಕ್ಕೆ. ಸೀದಿಗೆಯನ್ನು ಮುರಿದು ಠಾಣಾದೇವಿಗೆಯನ್ನು ಮಾಡಿ ಶೀಘ್ರದಿ ಮರಳ ಮುಟ್ಟಿಗೆಯನ್ನು ಮಾಡಿ, ನಾರು ಬತ್ತಿಯ ಮಾಡಿ ನೀರು ಎಣ್ಣೆಯ ಮಾಡಿ ತಾನಲ್ಲಿ ಗೌರಿಯಾನು ತಳಾಗ. ಊರೊಳಗೆಲ್ಲ ಠಾಣಾದೇವಿಗೆ ನೋಡಿ ಅಣ್ಣಯ್ಯ ಭಂಡಾರವ ನೊಡೆದುಕೊಟ್ಟ. ನನ್ನ ಭಂಡಾರವ ಒಡೆಯುವರೆಂದು ತುಂಬಿತು ನಾರಿಯ ಕಣ್ಣುಗಳು. ನಂದಿಯ ನೇರಿಕೊಂಡು ಕೆಂಜಡೆ ಧರಿಸಿದ ಚಂದ್ರಶೇಖರ ಪಾರ್ವತಿ ಬಂದರು. ತಂಗಿ ಇದೇನೆಂದು ಚಂದದಿ ಹೇಳೆನಲು ಇಂದಿನ ವ್ರತವಿದೆಂದು ಅರುಹಿದಳು. ಪಾರ್ವತಿಯು ವ್ರತವನ್ನು ಬೇಡಿದಳು. ಮಹದೇವ ಭಂಡಾರ ಒಡೆದುಕೊಟ್ಟ. ತಂದು ಕಮಂಡಲ ಉದಕ ಸಿಡಿಸಲು ಭೂಮಂಡಲಪತಿ ಮೈ ಮುರಿದು ಎದ್ದನು. ಕಣ್ಣು ತೆರೆದು ನೋಡಿ ಕನ್ಯೆ ನೀದಾರು ಹೆಣ್ಣೆ ನೀದಾರ ಮಗಳೆಂದರು. ಹೊನ್ನಿನಾಸಿಗೆ ಮಾಡಿಕೊಟ್ಟವರು ನಮ್ಮವರು ನಿಮ್ಮವರು ಧಾರೆಯನ್ನು ಎರೆದರು. ಕನ್ಯೆಯ ನುಡಿ ಕೇಳಿ ಘನ ಹರುಷದಿಂದ ನಿನ್ನ ಪುಣ್ಯದಿ ನಾ ಉಳಿದೆನೆಂದನು.
ಮಾನ್ಯರೇ ವಚನ ಕೇಳಿ ನಿಮ್ಮ ಹಿರಿಯರ ಪುಣ್ಯ ಇನ್ನು ಕಾಲಗೊದಗಿತೆಂದಳು. ನಾರಿ ಪುರುಷರು ಆನಂದದಿಂದಿರುತ್ತಿರಲು ಗೋವು ಕಾಯುವ ಮಕ್ಕಳು ಕಂಡರು. ಬೇಗನೆ ಬಂದು ರಾಯ ನಿನ್ನಯ ಮಗ ಸೊಸೆ ನೀರ ದಡದಲ್ಲಿ ಆನಂದದಿಂದಿರುತ್ತಿಹರು. ಅಂದ ಮಾತು ಕೇಳುತ್ತಾ ಭೂಪತಿಯು ತಾನು ಪ್ರೇಮಾಶ್ರುಗಳನ್ನು ಚೆಲ್ಲಿ ಹೀಗೆಂದನು. ಸ್ವಾಮಿ ಶ್ರೀಹರಿಯ ದಯ ನಮಗಾಯಿತೆನುತ್ತಲಿ ಮತ್ತೆ ಬ್ರಾಹ್ಮಣರ ಸಹಿತ ತಾ ಬಂದನು. ಪುತ್ರ ಸೊಸೆಯ ನೋಡಿ ಅತ್ಯಂತ ಹರುಷದಲ್ಲಿ ಚಿತ್ರದೊಳಗೆ ನಲಿಯುತ್ತಿದ್ದನು. ಮತ್ತೆ ನಮ್ಮ ಹಿರಿಯರ ದಯವು ಇದೆನುತ್ತಲಿ ಲಕ್ಷ ಗೋದಾನಗಳನ್ನು ಕೊಟ್ಟನು. ಅತ್ತೆ ಮಾವ ಸುತ್ತ ಬಂಧು ಬಳಗದವರು ಬಂದು ಹತ್ತಿರೇ ಇದ್ದ ಗೆಳತಿಯರು ಬಂದು ಸತ್ತಾತನು ಹೇಗೆ ಬದುಕಿದನೆಂದು ಆಶ್ಚರ್ಯಪಟ್ಟು ಕೇಳಿದರು. ತಂದೆ ತಾಯಿ ಬಂಧು ಬಳಗ ಬಂದು ರಂಬೆ ಗೆಳತಿಯರೆಲ್ಲ ಬಂದು ಇಂದು ಸತ್ತಾತನು ಹ್ಯಾಂಗ ಬದುಕಿದನೆಂದು ಸಂಭ್ರಮಾಶ್ಚರ್ಯದಿ ಕೇಳಿದರು. ಏನು ನೋವಿಯಾನೂತೆ ಏನು ಬಾಗಿಣ ಕೊಟ್ಟೆ ಮಾವಯ್ಯ ಸೊಸೆಯನ್ನು ಕೇಳಿದನು. ಆಷಾಢ ಮಾಸದಲ್ಲಿ ಅಮಾವಾಸ್ಯ ದಿನದಲ್ಲಿ ಶ್ರೀ ದಿವಸಿ ಗೌರಿಯಾನೂತೆನು ನಾನು. ಕಂದ ಸೊಸೆಯನು ಅಂದಣವನೇರಿಸೆ ಬಂದರು ಬಹಳ ಸಂಭ್ರಮದಿ. ತಂದೆ ತಾಯಿಗಳ ಹಿಂದಿನ ವಾರ್ತೆಯ ಕೇಳಿ ಆನಂದದಿ ನಂದಗೆ ಹರಿಸಿದರು. ಅಷ್ಟು ಜನರು ಸಹಿತ ಪಟ್ಟಣವನ್ನು ಹೊಕ್ಕು ಶ್ರೇಷ್ಠ ಸಿಂಹಾಸನವನೇರಿದನು. ಪಟ್ಟವನ್ನು ಕಟ್ಟಲು ರಾಜ ಅಷ್ಟು ಜನರಿಗೆ ಉಡುಗೊರೆ ಕೊಟ್ಟು ಸಂತೋಷದಿ ಆರತಿಯ ಬೆಳಗಿದರು. ಅಣ್ಣ ಅತ್ತಿಗೆಯರು ಖಿನ್ನ ಮನದಲ್ಲಿ ಪೋಗೆ ಮನ್ನಿಸೆ ಅವರಿಗಾದರಿಸುತ್ತಲೀ ಎನ್ನ ದೈವಕ್ಕೆ ನೀವಿನ್ನೇನು ಮಾಡುವಿರಿ ಎನ್ನುತ್ತಾ ಅವರ ತೋಷಿಸುತ್ತಿದ್ದಳು. ಪತಿವ್ರತ ಸ್ತ್ರೀಯರ ಗತಿ ಕ್ರೋಧವಿಲ್ಲೆಂದು ಪೃಥ್ವಿಯೊಳಗಿನ ಜನರು ಪೊಗಳಿದರು. ಸತಿಪತಿಯರು ಕೂಡಿ ಹಿತದಿ ರಾಜ್ಯವ ನಾಳಿ ಕ್ಷಿತಿಸುರರರ್ಚಿಸಿ ಗತಿ ಪಡೆದರು. ಅಡವಿ ಅರಣ್ಯಕ್ಕಾಗಿ ಹೋಗಿ ಕಡೆಯಿಲ್ಲದೆ ರಥವಾಗಿ ಮೃಡ ಪಾರ್ವತಿ ಬಂದು ವರ ಕೊಟ್ಟಳು. ದೃಢ ಮನದಲ್ಲಿ ಪಾರ್ವತಿಯು ನೂತ ನೋವಿಯ ಪೊಡವೆಯೊಳಗೆಲ್ಲ ಆಗಲಿ ನೋವಿ ಜ್ಯೋತಿ ಸಕಲ ಸನ್ಮತಿಗೆ. ಇತಿ ಶ್ರೀ ದಿವಸಿ ಗೌರಿಯ ಹಾಡು ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.